ನಡಿಯೋ. ಅಮ್ಮ ಪ್ಲೀಸ್ ನನ್ನ ಮಾತು ಕೇಳಮ್ಮ. ಕೇಳಕ್ಕೂ ಇದೆಲ್ಲ ಸಮಯ ಅಲ್ಲ. ನೀನವತ್ತು ಇವಳು ತಾಳಿ ಕಟ್ಟಿದ್ಯಲ್ಲ, ಅವತ್ತು ನನ್ನ ಮಾತು ನೀನ್ ಕೇಳಿದ್ದಿದ್ರೆ ನಾನು ಇವತ್ತು ನಿನ್ ಮಾತು ಕೇಳ್ತಿದ್ದೆ. ನೀನ್ ಅವತ್ತು ಕೇಳಿದ್ದು ಆ ಶ್ರಾವಣಿ ಮಾತು, ನನ್ನ ಮಾತನ್ನಲ್ಲ. ಅತ್ತೆ, ಆಗೋಗಿರೋ ವಿಷಯನ ಮತ್ತೆ ಯಾಕೆ ಕೆದಕ್ತಿದ್ದೀರಾ? ಲೇ, ಇದಾಗೋಗಿರೋ ವಿಷಯ ಅಲ್ಲ ಕಣೆ, ಆಗಬೇಕಾಗಿರೋ ವಿಷಯ. ನಿಂತ ಹೋಗಿರೋದು ನನ್ನ ಮಗಳ ಮದ್ವೆ. ಅವಳು ಮದ್ವೆ ಆಗ್ಬೇಕು. ಇದ್ರಲ್ಲೂ ತಪ್ಪನ್ ಕಂಡು ಹಿಡಿತಿದ್ಯಲ್ಲ. ನಿನ್ನ ನಂದೇನ್ ಪ್ರಯೋಜನ? ಇವನಿದಾನಲ್ಲ, ಹೆತ್ತವ್ರಿಗೆ ಮರ್ಯಾದೆ ಕೊಟ್ಟಿದ್ದಿದ್ರೆ ನಾನು ಯಾಕೆ ಹೀಗೆ ನಡು ರಸ್ತಲ್ಲಿ ನಿಂತ್ಕೊಂಡು ಕೂಗಾಡ್ಬೇಕಾಗಿತ್ತು? ಅಮ್ಮ ಪ್ಲೀಸ್ ಮೆಲ್ಲಗೆ ಮಾತಾಡಮ್ಮ. ನನ್ನ ಅತ್ತೆ ಮಾವ ಕೇಳಿಸ್ಕೊಂಡ್ರೆ ಪಾಪ ಅವರಷ್ಟು ನೊಂದ್ಕೊಳ್ಳಲ್ಲ ಹೇಳು. ಬೇಷ್ ಅಣ್ಣ ಬೇಷ್. ಇಷ್ಟು ದಿನ ನಾನು ಎಷ್ಟು ಕಣ್ಣೀರಿಟ್ಟಿದ್ದೀನಿ. ಸುಬ್ಬುಗೆ ನಾನು ಪ್ರಪೋಸ್ ಮಾಡಿದಾಗ ಅವ್ನು ಒಪ್ಕೊಳ್ಳಿಲ್ಲ ಅಂತ ಅನ್ನ ನೀರು ಬಿಟ್ಟು ಸಾಯೋ ತರ ಆಗಿದ್ದೆ. ಈಗ ನೀನ್ ನನಗ್ ಸಪೋರ್ಟ್ ಮಾಡ್ದೆ, ಶ್ರಾವಣಿಗೆ ಸಪೋರ್ಟ್ ಮಾಡ್ತಿದ್ಯಾ? ಇದ್ರ ಅರ್ಥ ಏನಣ್ಣ? ಶ್ರೀವಲ್ಲಿ, ನೀನು ಯಾಕೆ ಹಾಗೆ ಮಾತಾಡ್ತೀಯಾ? ಸ್ವಲ್ಪ ಸಮಾಧಾನ ಮಾಡ್ಕೋ. ನಿನ್ ನೋವೇನು ಅಂತ ನಮ್ಗೆ ಅರ್ಥ ಆಗತ್ತೆ. ನಿಮ್ಮ ಅಣ್ಣ ಆ ಅರ್ಥದಲ್ಲಿ ಹೇಳಲಿಲ್ಲ. ಅರ್ಥ ಯಾವ್ದಾದ್ರೇನೋ, ನೀವು ನಮಗ್ ಬಿಟ್ಟು ಕಂಡವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ಸತ್ಯ ತಾನೇ? ಅಷ್ಟು ಜನರ ಮುಂದೆ ನನ್ನ ಮಗಳ ಮಾನ ಮರ್ಯಾದೆ ಹೋಯ್ತು. ಇದಕ್ಕೆ ಯಾರು ಕಾರಣ? ಆ ಶ್ರಾವಣಿ. ಈಗ ಆ ಶ್ರಾವಣಿಯನ್ನು ಅಡ್ಡುಗೋಡೆನೇ ಇಲ್ಲವಲ್ಲ. ಅಡ್ಡುಗೋಡೆನೇ ಇಲ್ಲ ಅಂದ್ಮೇಲೆ ಇನ್ನೇನಿದ್ರು ಶ್ರೀವಲ್ಲಿಗೂ ಸುಬ್ಬುಗೂ ಮದ್ವೆ. ಎಲ್ಲಿ ಕಳ್ಕೊಂಡಿರ್ತೀವೋ ಅಲ್ಲೇ ಹುಡುಕ್ಬೇಕು ಅಂತಾರೆ. ನನ್ನ ಮಗಳು ಎಲ್ಲಿ ಜೀವನ ಕಳ್ಕೊಂಡ್ಲು ಅಲ್ಲಿಂದಾನೇ ಅವಳು ಜೀವನ ಶುರು ಆಗೋ ಹಾಗೆ ಮಾಡಿಸ್ತಾಳೆ ಈ ಇಂದ್ರ. ಅಮ್ಮ, ಕೊನೆಗೂ ನನ್ನ ಪ್ರೀತಿ ನನಗ್ ಸಿಕ್ತಿದೆ. ನನಗಷ್ಟೇ ಸಾಕು. ನಿನ್ನ ಪ್ರೀತಿಯನ್ನು ಕಟ್ಕೊಂಡು ನನಗೇನಾಗ್ಬೇಕು? ನನಗೆ ಯಾವತ್ತಿದ್ರೂ ಹಣ ಅಂತಸ್ತೆ ಮುಖ್ಯ, ಜೊತೆಗೆ ನಮ್ಮ ಮನೆ ಪ್ರತಿಷ್ಠೆ. ಈಗ ನಿನ್ನ ಮದುವೆ ನನ್ನ ಪ್ರತಿಷ್ಠೆ ಪ್ರಶ್ನೆ ಆಗಿದೆ. ಅದನ್ನು ಉಳಿಸ್ಕೊಳ್ಳೋಕೆ ನಾನು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೇನೆ. ನೋಡೋ ವರದಾ, ನೀನು ಕೇಳಿಸ್ಕೊ. ಯಾರೇ ಅಡ್ಡ ಬಂದ್ರು, ಯಾರು ಏನೇ ಹೇಳಿದ್ರು, ಈ ಮನೆಗೆ ಶ್ರೀವಲ್ಲಿನೇ ಸೊಸೆ. ಅದನ್ನ ತಡೆಯಕ್ಕೆ ಯಾರಿಂದನೂ ಆಗಲ್ಲ. ನಡಿಗೆ. ಬೇಕಿದ್ರೆ ಪ್ರಾಣ ಕೊಡ್ತೀನಿ, ನಿನ್ನನ್ನು ಮಾತ್ರ ಬಿಟ್ಕೊಡಲ್ಲ ಸಾವಿತ್ರಿ. ನೋಡು, ಈ ವಿಚಾರಕ್ಕೆ ಭಯಪಡೋದಕ್ಕೆ ಹೋಗ್ಬೇಡ. ಮತ್ತೆ ಪದೇ ಪದೇ ಹತ್ರ ಬಂದು ಇದನ್ನು ಹೇಳೋದಕ್ಕೆ ಹೋಗ್ಬೇಡ ಸಾವಿತ್ರಿ. ನನಗೆ ನೀನಂದರೆ ಪ್ರಾಣ, ಜೀವ. ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನೋಡು, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು. ಇವಾಗ ಹೊರಡು ಸಾವಿತ್ರಿ. ಯಾರಾದರೂ ನೋಡಿದ್ರೆ ಏನಾದರೂ ಅನ್ಕೊಂತಾರೆ. ಹೊರಡು ಸಾವಿತ್ರಿ. ಹೇಳಿದ್ನಲ್ಲ, ನನ್ನ ಜೀವ ಇರೋವರೆಗೂ ನಿನ್ನ ಬಿಡಲ್ಲ ಅಂತ. ಇವಳನ್ನೇನಾದ್ರೂ ಹೀಗೆ ಬಿಟ್ರೆ ನನ್ನ ಶ್ರಾವಣಿ ಮದುವೆಗೆ ಅಡ್ಗೋಡೆ ಆಗ್ತಾಳೆ. ಇವಳಿಗೊಂದು ಗತಿ ಕಾಣಿಸ್ಬೇಕಲ್ಲ. ಇಲ್ಲ, ಹೇಗಾದ್ರೂ ಮಾಡಿ ಇವಳನ್ನ ಸಾಗಾಕ್ಬೇಕು. ಅಲ್ಲ, ಅಪ್ಪ ಹೇಳಿದ ತಕ್ಷಣ ಹೂ ಅಂತ ಒಪ್ಕೊಂಡ್ಬಿಟ್ಯಾ? ಸಾಧ್ಯನೇ ಇಲ್ಲ. ಈ ಜನ್ಮದಲ್ಲಿ ನಿನಗೆ ನನ್ನ ಮೇಲೆ ಪ್ರೀತಿ ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಸತ್ರು ಅಷ್ಟೇ. ಬಂದು ನೋಡ್ಬಿಟ್ಟು RIP ಮೇಡಮ್ ಅಂತ ಒಂದು ಸ್ಟೇಟಸ್ ಹಾಕ್ತೀಯ ಅಷ್ಟೇ. ಅಲ್ಲ, ಮನ್ಸಲ್ಲಿ ನನ್ನ ಬಗ್ಗೆ ಒಂದು ಸಣ್ಣ ಭಾವನೆನೂ ಹುಟ್ಲಿಲ್ವಲ್ಲ ಸುಬ್ಬು? ನೀನು ಕಲ್ಲು ಸುಬ್ಬು, ಕಲ್ಲು ನೀನು. ಆ ಕಲ್ಲಿದಿಲ್ಲ, ಕಲ್ಲೇ ನೀನು. ನನಗ್ ಬರ್ತಿರೋ ಕೋಪಕ್ಕೆ ನಿನಗ್ ಚೆನ್ನಾಗಿ ಹೊಡಿಬೇಕನ್ಸುತ್ತೆ, ಬೈಬೇಕನ್ಸುತ್ತೆ. ಆದ್ರೆ ಏನ್ ಮಾಡೋದು? ಅಷ್ಟೇ ಮುದ್ದು ಮಾಡ್ಬೇಕನ್ಸುತ್ತೆ. ಯಾಕಂದ್ರೆ ನಾನು ನಿನ್ನ ಅಷ್ಟು ಪ್ರೀತಿಸ್ತಾ ಇದ್ದೀನಿ ಕಣೋ. ನಿನಗ್ ನೋವು ಕೊಡೋದಕ್ಕಾಗಲ್ಲ ನನ್ನ ಕೈಯಲ್ಲಿ. ಆದ್ರೂ ನಿನ್ ಮೇಲೆ ಬರ್ತಿರೋ ಕೋಪಕ್ಕೆ
ನೀನು, ಇಡಿಯಟ್ ಇಡಿಯಟ್ ಇಡಿಯಟ್, ದೊಡ್ಡ ಪೆತ್ತು, ಬುದ್ದು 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 ನೀನು, ಬುದ್ದು ನೀನು. ಅಲ್ಲ, ಇಷ್ಟು ದಿನದಿಂದ ಒಂದು ಹುಡುಗಿ ನಿನ್ ಜೊತೆ ಇದ್ದಾಳೆ, ಊರವ್ರಿಗೆಲ್ಲ ನಿನ್ ಹೆಂಡತಿ ಅಂತ ಹೇಳ್ಕೊಂಡು ತಿರ್ಗಾಡ್ತಾ ಇದ್ದಾಳೆ, ನಿನ್ನಿಂದ ದೂರ ಹೋಗೋದಕ್ಕಾಗದೆ ಒದ್ದಾಡ್ತಾ ಇದ್ದಾಳೆ, ನಿನ್ನ ಬಿಟ್ಟು ಹೋಗ್ಬೇಕಲ್ಲ ಅಂತ ಕಣ್ಣೀರ್ ಹಾಕ್ತಾ ಇದ್ದಾಳೆ. ಆದ್ರೆ ನಿನಗೆ ಆ ಹುಡುಗಿಗೆ ನಿನ್ ಮೇಲಿರೋದು ಪ್ರೀತಿ ಅಂತ ಅರ್ಥನೇ ಆಗ್ತಾ ಇಲ್ವಾ? ಈ ವಿಷಯದಲ್ಲಿ ಮಾತ್ರ ನೀನು ಎಷ್ಟು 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 ದೊಡ್ಡ ಅಂದ್ರೆ ದೊಡ್ಡ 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 ನೀನು, ದೊಡ್ಡ ಫೂಲ್ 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 ನೀನು, ಫೂಲ್ ಫೂಲ್ ನೀನು. ತಪ್ಪೆಲ್ಲ ನಂದೇ ಮೇಡಮ್, ನಿಮ್ಮನ್ನ ಸರಿಯಾಗಿ ಅರ್ಥನೇ ಮಾಡ್ಕೊಂಡಿಲ್ಲ ಅನ್ನಿಸ್ತಾ ಇದೆ. ಏನೋ ಗೊತ್ತಾಗ್ತಾನೆ ಮೇಡಮ್, ತುಂಬ ಕನ್ಫ್ಯೂಷನ್ ಆಗ್ತಾ ಇದೆ ನನಗೆ. ನಿಮ್ಮ ಮನಸ್ಸಲ್ಲಿ ಏನಿದೆ, ನಾನು ಅರ್ಥ ಮಾಡ್ಕೊತಾ ಇರೋದು ಸರಿನಾ ತಪ್ಪಾ, ಅಥವಾ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ಅದು ಅಪರಾಧ ಆಗುತ್ತಾ, ಏನು ಗೊತ್ತಾಗ್ತಾನೆ ಮೇಡಮ್. ನನಗೆ ಹೇಗೆ ಯೋಚನೆ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ತುಂಬ ಕೋಪ ಬರ್ಸಿದ್ದೀನಲ್ವಾ ಮೇಡಮ್? ನೀ ನನಗೆ ಎಷ್ಟೇ ಕೋಪ ಬರ್ಸಿರ್ಬೋದು, ಎಷ್ಟೇ ಬೇಜಾರು ಮಾಡಿರ್ಬೋದು, ಆದ್ರೆ ನೀನಂದ್ರೆ ನನಗೆ ಪ್ರಾಣ ಕಣೋ. ಕಷ್ಟ ಆಗ್ತಾ ಇದೆ ಮೇಡಮ್, ಪ್ರಾಣ ಹೋಗೋ ಥರ ಆಗ್ತಾ ಇದೆ. ನೀವು ಈ ಮನೆಯಿಂದ ಹೋಗ್ಬಾರ್ದಿತ್ತು ಅನ್ನಿಸ್ತಾ ಇದೆ, ನಿಮ್ಮನ್ನ ಬಿಟ್ಕೊಡ್ಬಾರ್ದಾಗಿತ್ತು ಅನ್ನಿಸ್ತಾ ಇದೆ. ಇದನ್ನೆಲ್ಲ ಯಜಮಾನ್ರಿಗೆ ಹೇಗೆ ಹೇಳಲಿ ಅಂತಾನು ಅನ್ನಿಸ್ತಾ ಇದೆ ಮೇಡಮ್.